ಶಾಲೆಗಳಲ್ಲಿ ಆರ್ಎಸ್ಎಸ್ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶ್ರೀನಿವಾಸ್ ಅವರ ಒಂದು ಕ್ವಿಕ್ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ, ಬಟ್ ವೇಲು ಅವ್ರನ್ನ ಮಾತನಾಡಿಸ್ಬಿಡ್ತೀನಿ. ಇಲ್ಲ, ಹರಿ ವೇಲು ಅವರೇ, ನೇರವಾದ ಕೆಲವೊಂದು ಆರೋಪಗಳನ್ನು ಮಹೇಶ್ ಚಂದ್ರ ಗುರು ಅವ್ರು ಮಾಡುದು. ಮೇಡಮ್ ನೋಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಎಸ್ಎಸ್ ಅನ್ನ ರಾಮ್ ಮಾಧವ್ ಸಾಹೇಬರು ಚೈನೀಸ್ ಗೌರ್ಮೆಂಟ್ ಕರೆಸ್ಕೊಂಡು ಅಲ್ಲಿ ಪ್ರವಚನ ತಗೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಆರ್ಎಸ್ಎಸ್ ಬಗ್ಗೆ ಯಾವುದೂ ಪ್ರಾಬ್ಲಮ್ ಇಲ್ಲ ಅಂದರೆ ನಮ್ಮ ದೇಶದಲ್ಲಿ ಯಾಕೆ ಕೆಲವು ಸಂಘಟನೆಗಳು ಆರ್ಎಸ್ಎಸ್ನ ನೀವು ಈ ಥರ ಕೋಮುವಾದಿ, ಕೇಸರೀಕರಣ ಮತ್ತು ಹಿಂದುತ್ವ ಅಂತ ಹೇಳ್ತೀರಿ? ಸರ್, ಏನಾಗಿದೆ ಅಂದರೆ ನಾನು ಒಂದೇ ಒಂದು ಪ್ರಶ್ನೆ ಕೇಳಿ, ಹಿಂದೂಗಳು ಮಾತ್ರ ಇದ್ದಿದ್ರೆ ಮಾತು ಬೇರೆ ಆಗ್ತಿತ್ತು. ನಾನು ಯಾವತ್ತು ಸಿದ್ಧಾಂತಗಳಿವೆ, ತತ್ವಗಳಿವೆ, ಖಂಡಿತ ಅದನ್ನ ಫಾಲೋ ಮಾಡಿದ್ರಲ್ಲಿ ತಪ್ಪಿಲ್ಲ ಮೇಡಮ್. ಹಿಂದೂ ಮುಸಲ್ಮಾನರು, ಜೈನರು, ಬುದ್ಧರು, ಬೌದ್ಧಿಸಂ ಇರ್ಬೋದು, ಮತ್ತೆ ಯಾವುದೇ ಇರ್ಬೋದು, ಪಾರ್ಸಿಗಳಿರ್ಬೋದು, ನಾವೆಲ್ಲ ಒಟ್ಟಿಗೆ ಇದ್ದೀವಿ ಇಲ್ಲ ಅಂತೆಲ್ಲ. ಇದನ್ನ ಹೊಡೆದಾಗಿದ್ದು ರಾಜಕಾರಣಿಗಳು, ಅದನ್ನ ಒಪ್ಕೊಂತೀನಿ, ಒಪ್ಪಳ್ಳಿ ಪ್ರೊಫೆಸರ್ ಸಾಹೇಬರು ಕೂಡ. ಇಲ್ಲಿ ಆರ್ ಎಸ್ ಎಸ್ ಅಂದ ಮಟ್ಟಿಗೆ ಇಲ್ಲಿ ಏನು ಮೌಲ್ಯಗಳಿದೆ, ಮೌಲ್ಯಾಧಾರಿತ ಜೀವನ ಹೆಂಗ್ ನಡೆಸ್ತಾ ಇದ್ದಾರೆ, ಯಾವ ರೀತಿ ಅವ್ರು ತ್ಯಾಗ ಮಾಡಿದ್ದಾರೆ, ಅದೆಲ್ಲ ಪ್ರತಿಯೊಂದು ನೋಡಬೇಕಾಗುತ್ತೆ. ಮೂಲ ಸಿದ್ಧಾಂತ ನಮ್ಮ ದೇಶವನ್ನು ಕಟ್ಟಬೇಕು, ಎಲ್ಲ ಒಟ್ಟಿಗೆ ಇರಬೇಕು. ಅಲ್ಲಿ ಯಾವತ್ತು ಜಾತೀಕರಣ ಆಗಿಲ್ಲ. ನಾನು ಹೋಗಿದ್ದೀನಿ ಆರ್ ಎಸ್ ಎಸ್ ಅಲ್ಲಿ, ಸಾಕಿಗೆ ಹೋಗ್ತೀನಿ ನಾನು. ಯಾವತ್ತು ಈ ಜಾತಿ, ಆ ಜಾತಿ, ಮೇಲ್ಜಾತಿ, ಕೀಳ್ ಜಾತಿ, ಮತ್ತೊಂದು ಜಾತಿ ಮಗು, ಒಂದು ಇಂಥದ್ದು ಇಲ್ಲ ಅಲ್ಲಿ. ಈ ಸುಮ್ಮನೆ ಊಹಾಪೋಹಗಳಲ್ಲಿ ನೀವು ಇದು ಮಾಡಬೇಡಿ. ನಿಮ್ಗೆ ಅಷ್ಟು ಡೌಟ್ ಇದೆಯಾ, ಬಂದು ಒಂದ್ಸಲಿ ಶಾಖೆಗೆ ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ಆರ್ ಎಸ್ ಎಸ್ ಅಂದೇ ಕೇಸರೀಕರಣ, ಹಿಂದುತ್ವ ಈ ಥರ ಹೇಳೋಕೋಬೇಡಿ. ಒಂದು ನಿಜವಾಗ್ಲು ಒಂದು ಕೋವಿಡ್ ಟೈಮಲ್ಲಿ ಇಂಥ ಕೆಲಸ ಮಾಡಿದರೆ ಯಾವುದೇ ಒಂದು ಸ್ವಯಂ ಸೇವಕರು ಕೂಡ ಏನೇ ಕೆಲಸ ಮಾಡಿದರೂ ಕೂಡ ನಾವು ಈ ಕೆಲಸ ಮಾಡಿದ್ದೀವಿ ಅಂತ ಯಾವತ್ತೂ ಹೇಳಿಲ್ಲ. ಅವ್ರು ಯಾವ ರೀತಿ ತ್ಯಾಗ ಮಾಡಿದ್ರೆ ನನಗೆ ಗೊತ್ತಿದೆ. ಇಲ್ಲ ಮಾಡ್ಲಿ, ಮಾಡ್ಲಿ ಮೇಡಮ್, ಐ ಆಮ್ ರೆಡಿ. ಅದು ದೇಶಕ್ಕಾಗಿ, ದೇಶ ಜನಕ್ಕಾಗಿ ಮಾಡುವಂಥದ್ದು ಬಗ್ಗೆ ಮಾತಿಲ್ಲ ಸರ್. ಇವತ್ತು ನಾವು ಮಾತಾಡ್ತಾ ಇರೋದು ಶಾಲೆಗಳ ಒಳಗೆ ಆರ್ಎಸ್ಎಸ್ ಶಿಬಿರದ ಅವಶ್ಯಕತೆ ಇದೆಯಾ ಅಂತ. ತಪ್ಪಿಲ್ಲ, ಯಾಕೆ ಒಂದು ಯೋಗ ಮಾಡೋ ತಪ್ಪಿದೆ ನಮ್ಮ ದೇಶದಲ್ಲಿ? ಹಾಗಾದ್ರೆ ಶಿಕ್ಷಣ, ನಮ್ಮ ಧರ್ಮ, ನಮ್ಮ ಮೌಲ್ಯಾಧಾರಿತ. ನೋಡಿ ಮೇಡಮ್, ಅಲ್ಲಿ ಇವಾಗ ಆರ್ಎಸ್ಎಸ್ ಏನ್ ಹೇಳಿದ್ದಾರೆ ಮೊನ್ನೆ ಪವನ್ ಭಗವಜ್ಜಿ ಅವರು, ನನಗೆ ಗೊತ್ತಿರಂಗೆ, ಮೌಲ್ಯಾಧಾರಿತ ಪಾಠ ಹೇಳೋದ್ರಲ್ಲಿ ತಪ್ಪಿಲ್ಲ. ಒಂದು ಭಗತ್ ಸಿಂಗ್ ಇರ್ಬೋದು, ಒಂದು ಆಜಾದ್ ಅವ್ರು ಇರ್ಬೋದು, ಅವ್ರ ಬಗ್ಗೆ ನಾವು ನಮ್ಮ ದೇಶಕ್ಕೆ ಬಲಿದಾನ ಕೊಟ್ಟವ್ರ ಬಗ್ಗೆ ನಾವು ಪಾಠ ಮಾಡೋದು ತಪ್ಪಿದ್ಯಾ? ಅಲ್ಲೇನು ಬೇರೆ ಏನು ಹೇಳ್ಕೊಡ್ತಾ ಇದೆಯಾ? ಶ್ರೀನಿವಾಸ್ ಹೇಳಿದಂಗೆ ನಕ್ಸಲಿಸಮ್, ಟೆರರಿಸಮ್ ಇಲ್ವಲ್ಲ, ಯಾವುದು ಇಲ್ಲ. ಯಾಕೆ ಸುಮ್ಮನೆ ಆದ್ರೂ ಎತ್ಕಡ್ತಾ ಇದ್ದೀರಿ? ನನ್ನ ಸರಿ ಮೇಡಮ್, ಪ್ರೊಫೆಸರ್ ಒಂದು ಎರಡು ಉಲ್ಲೇಖಗಳನ್ನ ಮಾಡಿದ್ರು. ಒಂದು ಆದಿವಾಸಿಗಳನ್ನ ಬಗ್ಗೆ ಉಲ್ಲೇಖ ಮಾಡಿದ್ರು, ಇನ್ನೊಂದು ಶೂದಿರರ ಬಗ್ಗೆ ಉಲ್ಲೇಖವನ್ನು ಮಾಡಿದ್ರು. ಈ ದೇಶದಲ್ಲಿ ಅತ್ಯಂತ ಪವರ್ಫುಲ್ ಪೋಸ್ಟ್ ಅಂದ್ರೆ ಪ್ರಧಾನಮಂತ್ರಿ ಪೋಸ್ಟ್. ಆ ಪೋಸ್ಟ್ ಅಲ್ಲಿ ಕುಳ್ಕೊಂಡಿರೋದು ಯಾರು ಮೇಡಮ್? ನರೇಂದ್ರ ಮೋದಿ ಅವರು ಒಂದು ಶೂದ್ರ ಸಮುದಾಯದ, ಅತಿ ಅಲ್ಪಸಂಖ್ಯಾತ ಸಮುದಾಯದ, ಗಾಣಿಗ ಸಮಾಜದವರನ್ನ ಪ್ರಧಾನಮಂತ್ರಿ ಮಾಡಿರೋಂಥ ಶ್ರೇಯ ಯಾರಿಗಾದ್ರೂ ಹೋಗ್ಬೇಕಂದ್ರೆ ಆರ್ ಎಸ್ ಎಸ್ ಬೆಂಬಲಿತ ಬಿಜೆಪಿಗೆ ಹೋಗ್ಬೇಕು. ಎರಡನೇದು ಆದಿವಾಸಿಗಳ ಬಗ್ಗೆ ಮಾತಾಡ್ತಾ ಇದ್ರು. ಇವತ್ತು ದ್ರೌಪದಿ ಮುರ್ಮು ಅಂತಹ ಒಬ್ಬ ಆದಿವಾಸಿ ಮಹಿಳೆಯನ್ನ ಒಂದು ರಾಷ್ಟ್ರಪತಿ ಸ್ಥಾನದಲ್ಲಿ ಕೂರಿಸಿರೋಂಥ ಶ್ರೇಯ ಯಾರಿಗಾದ್ರೂ ಹೋಗ್ಬೇಕಂದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೆಂಬಲಿತ ಬಿಜೆಪಿಗೆ ಹೋಗ್ಬೇಕು. ಅಬ್ದುಲ್ ಕಲಾಂ ಅಂತ ಒಬ್ಬ ಅಲ್ಪಸಂಖ್ಯಾತ ಸಮುದಾಯ, ಒಂದು ಮುಸ್ಲಿಂ ಸಮುದಾಯದವ್ರನ್ನ ಅವ್ರನ್ನ ರಾಷ್ಟ್ರಪತಿಗಳನ್ನಾಗಿ ಮಾಡಿದ್ದಾರೆ ಅಂದರೆ ಆ ಶ್ರೇಯ ಅದನ್ನು ಬಿಜೆಪಿ ಸರ್ಕಾರ, ಆರ್ ಎಸ್ ಎಸ್ನ ಬೆಂಬಲಿತ ಬಿಜೆಪಿಗೆ ಹೋಗ್ಬೇಕು. ನಾನು ಮಹೇಶ್ ಚಂದ್ರ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಕೇವಲ ಬಾಬಾ ಸಾಹೇಬ್, ಈ ದೇಶದ ಸಂವಿಧಾನದ ಬಗ್ಗೆ ತುಂಬ ಮಾತಾಡ್ತಾರೆ ಇವರು. ಬೆಳಗ್ಗೆ ಇದ್ರೆ ಬೆಳಗ್ಗೆ ನಮ್ಮ ಪ್ರೊಫೆಸರ್ ಬಂದು ಕಾಂಗ್ರೆಸ್ ಪರವಾಗಿ ಒಂದಲ್ಲ ಒಂದು ಮಾತಾಡ್ತಾನೆ ಇರ್ತಾರೆ. ಯಾವ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ 3 ಅಡಿಗೆ 6 ಅಡಿ ಒಂದು ಸಮಾಧಿಗೆ ಜಾಗ ಕೊಟ್ಟಿಲ್ಲ? ಒಂದು ಭಾರತ ರತ್ನ ರಾಜೀವ್ ಗಾಂಧಿ ಆದ್ಮೇಲೆ ಭಾರತ ರತ್ನ ಕೊಡಬೇಕಾದ್ರೆ ಭಾರತೀಯ ಜನತಾ ಪಕ್ಷ ಬೆಂಬಲಿತ ವಿ ಪಿ ಸಿಂಗ್ ಸರ್ಕಾರ ಬರಬೇಕಾಯ್ತು. 9 ಸಾರಿ ಗೆದ್ದಂತ ಒಬ್ಬ ದಲಿತ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕಾಂಗ್ರೆಸ್ ಸಿ ಎಂ ಮಾಡಲಿಲ್ಲ ಮೇಡಮ್. ಯಾವತ್ತಾದ್ರೂ ಪ್ರೊಫೆಸರ್ ಬಂದು ಕೇಳಿದಾರ ಅದನ್ನ? ಇವತ್ತು ಇಷ್ಟೆಲ್ಲ ಮಾತಾಡ್ತಾ ಇದಾರೆ ಬಂದು ಕೇಳಿದಾರ ಯಾವತ್ತಾದ್ರೂ? ಯಾವತ್ತ ಕೇಳಲಿಲ್ಲ ಇವರು. ಯಾಕೆಂದ್ರೆ ಇವರು ಒಂದು ಕಪ್ಪು ಕನ್ನಡಕ ಹಾಕೊಂಡ್ ಬಿಟ್ಟಿದ್ದಾರೆ ಕಾಂಗ್ರೆಸ್ ಪರವಾಗಿ ನಾವು ಅನ್ನೋದನ್ನ ಹಾಕೊಂಡ್ ಬಿಟ್ಟಿದ್ರೆ. ಅವ್ರು ನೇರವಾಗಿ ಹೇಳ್ಬೇಕು, ನಾನು ಪ್ರೊಫೆಸರ್ ಚಿಂತಕ ಅಂತ ಹೆಸರಲ್ಲಿ ಬಂದಿಲ್ಲ, ನಾನು ಕಾಂಗ್ರೆಸ್ ವಕ್ತಾರನಾಗಿ ಬಂದಿದ್ದೀನಿ ಅನ್ನೋದನ್ನ ಹೇಳ್ಬೇಕು ಅವರು. ಪಾಯಿಂಟ್ ಟೇಕನ್ ಸರ್. ಈಗ ಮೌಲಾನಾ ಶಾಹುಲ್ ಅಮೀದ್ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಶಾಹುಲ್ ಅಮೀದ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮನ್ನ ಮಾತನಾಡಿಸ್ತೀನಿ, ಅದಕ್ಕೂ ಮುಂಚೆ ಒಂದು ಕ್ವಿಕ್ ರಿಯಾಕ್ಷನ್. ನಾನು ಕಾಂಗ್ರೆಸ್ ಪರವಾಗಿ ಮಾತಾಡೋದಕ್ಕೆ ಬಂದಿದ್ದೀನಿ ಅಂತ ಒಪ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ ಮಹೇಶ್ ಚಂದ್ರ ಗುರು ಅವರೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಯಾವತ್ತೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅಲ್ಲ, ಕಾಂಗ್ರೆಸ್ ಪಕ್ಷದ ವಕ್ತಾರನೂ ಅಲ್ಲ. ಆದ್ರೆ ನೇರವಾಗಿ ಹೇಳ್ತೀನಿ, ಬಿಜೆಪಿಗಿಂತ ಕಾಂಗ್ರೆಸ್ ಪಕ್ಷ 1000 ಪಾಲು ಬೆಟರ್. ಅವರು ಗರೀಬಿ ಹಟಾವೋ ಕಾರ್ಯಕ್ರಮವನ್ನು ಜಾರಿ, ಇಂದಿರಾ ಗಾಂಧಿ, ಇವರು ಗರೀಬ್ ಅಂಕು ಹಟಾವ ಮಾಡ್ತಾ ಇದಾರೆ. ಅವರು ಬಡತನ ನಿರ್ಮೂಲನೆ ಮಾಡಿದ್ರೆ ಇವರು ಬಡವರನ್ನ ನಿರ್ಮೂಲನೆ ಮಾಡ್ತಾ ಇದಾರೆ, ಯಾರು? ಬಿಜೆಪಿ ಅವರು. ಹಾಗಾಗಿ ಬಿಟ್ವೀನ್ ಕಾಂಗ್ರೆಸ್ ಅಂಡ್ ಬಿಜೆಪಿ
ಕಾಂಗ್ರೆಸ್ ಎಷ್ಟೇ ವಾಸಿ ಅಂತಕ್ಕಂತ ನಿಲುವು ಹೊಂದಿದ್ದೇನೆ, ಆದರೆ ಕಾಂಗ್ರೆಸ್ ಪಕ್ಷದ ವಕ್ತಾರ ಅಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೂ ನಾನು ಸದಸ್ಯ ಅಲ್ಲ. ನಾನೇನಿದ್ರು ಐ ಆಮ್ ಬ್ಯಾಟಿಂಗ್ ಫಾರ್ ಸಿವಿಲ್ ಸೊಸೈಟಿ, ಅದನ್ನ ಅರ್ಥ ಮಾಡ್ಕೊಳ್ರಿ. ಸತ್ಯ ಗೊತ್ತಿಲ್ಲದೆ ಏನಾದ್ರೂ ಪ್ರೊಫೆಸರ್ ದಿನ ಬೆಳಗಾದ್ರೆ ಕಾಂಗ್ರೆಸ್ ನಾನ್ ಕೇಳಿದ ಪ್ರಶ್ನೆ ಕೊಟ್ಟಿಲ್ಲ ನೀವು ಉತ್ತರ. ಸಮಾಧಿಗೆ ಮೂರು ಆರು ಜಾಗ ಕೊಟ್ಟಿಲ್ವಲ್ಲ ಸ್ವಾಮಿ, ಆದ್ರೆ ಕಾಂಗ್ರೆಸ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅದನ್ನ ಬಿಟ್ಬಿಟ್ರಿ ನೀವು, ಅದಕ್ಕೆ ಉತ್ತರ ಕೊಡಿ, ಅದಕ್ಕೆ ಉತ್ತರ ಕೊಡಿ. 105 ಸಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿದ್ರಲ್ಲ ಕಾಂಗ್ರೆಸ್, ಪ್ರೊಫೆಸರ್ ಅದಕ್ಕೆ ಉತ್ತರ ಕೊಡಿ. ಆದಿವಾಸಿಗಳ ಉದ್ಧಾರ ಮಾಡಿದಿರಾ? ಆ ಹೇಳಿ ಹೇಳಿ. ನಮ್ದೊಂದು ಕಾರ್ಯಕ್ರಮ ಆರ್ ಎಸ್ ಎಸ್ ವನವಾಸಿ ಕಲ್ಯಾಣ ಅಂತ ಪ್ರೊಫೆಸರ್ ಮಹೇಶ್ ಗುರು ಅವರೇ, ನೀವ್ ಒಂದ್ ಸ್ವಲ್ಪ ಸಮಯ ತಗೊಂಡು ಕಾಡುಗಳಿಗೆ ಹೋಗ್ಬೇಕು. ಬರೀ ನಾಡಲ್ಲಿ ಕುಳಿತ್ಕೊಂಡು ವಾಟ್ಸ್ಆಪ್ ಅಲ್ಲೋ ಅಥವಾ ಕಾಂಗ್ರೆಸ್ ನವ್ರು ಕೊಡೋ ಅಂತ ಪ್ರೆಸ್ ನೋಟ್ ಇಟ್ಕೊಂಡು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ. ನೀವು ನಾವು ನಡೆಸ್ತಕ್ಕಂತ ವನವಾಸಿ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ನಮ್ಮ ಸಾವಿರಾರು ಜನ ಸ್ವಯಂ ಸೇವಕರು ಪ್ರಚಾರಕರು ಅಹರ್ನಿಶಿ ಕೆಲಸ ಮಾಡ್ತಾ ಇದಾರೆ, ಅವ್ರನ್ನ ಮೇನ್ ಸ್ಟ್ರೀಮ್ ತಗೊಂಡ್ ಬರ್ತಾ ಇದಾರೆ. ಸುಮ್ನೆ ಕಾಂಗ್ರೆಸ್ ನವ್ರು ಕೊಟ್ಟಂತ ಪ್ರೆಸ್ ನೋಟ್ ಓದ್ಬೇಡಿ ಬಂದ ಕೂತ್ಕೊಂಡು. ಮಹಿಳೆಯರ ಕಲ್ಯಾಣಕ್ಕೆ ಏನ್ ಮಾಡಿದಿರಿ? ನಿಮ್ದೆಲ್ಲ ಬರೀ ಬೊಗಳೆ, ನೀವು ಬಿಡ್ತಾ ಇದೀರಾ ಅದನ್ನ? ವೇದಾಂತ ನೀವು ಬಿಡ್ತಾ ಇದೀರಾ ಪ್ರೊಫೆಸರ್? ಮಾತುಗಳು ಅಲ್ಲ, ನೀವು ಬಿಡ್ತಾ ಇದೀರಾ ನೋಡಿ, ಅದೇ ಬೊಗಳ. ನಾವು ಕೆಲಸದವ್ರೆ, ನಾವು ಬೊಗಳ ಬಿಡೋದಿಲ್ಲ. 150,000 ಪ್ರಾಜೆಕ್ಟ್ ನಡೀತಾ ಇದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು, ತಿಳ್ಕೊಳ್ಳಿ. ಯಾವುದೇ ಭಾರತ ದೇಶದ ಸಂಘಟನೆ ಆಗ್ಲಿ ಪೊಲಿಟಿಕಲ್ ಪಾರ್ಟಿ ಆಗ್ಲಿ ಇಷ್ಟೊಂದು ಸೇವಾ ಚಟುವಟಿಕೆ ಮಾಡ್ತಾ ಇಲ್ಲ. 150,000 ಪ್ರಾಜೆಕ್ಟ್ಸ್ ನಿಮ್ದೆಲ್ಲ ಬರೀ ಬೋಗಸ್. ಅದನ್ನ ಕಾಂಗ್ರೆಸ್ ಹೋಗ್ತಾರೆ ಅಂತ ಅದಕ್ಕೆ ಹೇಳಿದ್ರೆ ಮಾತಾಡಿ. ನೀವು ಅಸ್ಪೃಶ್ಯತೆ ನಿವಾರಣೆ ಮಾಡಿದಿರೋ? ಓಕೆ ಓಕೆ ಓಕೆ. ಶಾಹುಲ್ ಅಮೀದ್ ಅವರು ನಮ್ಮ ಜೊತೆ ರಿಯಾಕ್ಷನ್, ಮೌಲಾನಾ ಶಾಹುಲ್ ಅಮೀದ್ ಅವರದು. ಆರ್ಎಸ್ಎಸ್ ಶಿಬಿರಗಳಿಗೆ ಸರ್ಕಾರದಿಂದ ಅನುಮತಿ ಸಿಕ್ಕಿದೆ. 9 ದಿನಗಳ ಕಾಲ ಆರ್ಎಸ್ಎಸ್ ಶಿಬಿರಗಳನ್ನ ನಡೆಸೋದಕ್ಕೆ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ. ನಿಮ್ಮ ಫಸ್ಟ್ ರಿಯಾಕ್ಷನ್ ಮೌಲಾನಾ ಅವರೇ? ಶಾಲೆಗಳು ಅಂತ ಹೇಳಿದ್ರೆ ಯಾವುದೇ ಧರ್ಮಾಧಾರಿತ ಅಥವಾ ಸಂಘಟನೆಗೆ ಸೀಮಿತವಾದಂತಹದ್ದಲ್ಲ. ಇಲ್ಲಿ ಎಲ್ಲ ಮಕ್ಕಳು, ಜಾತಿ ಧರ್ಮದವರ ಮಕ್ಕಳು ಕೂಡ ಕಲಿತಾ ಇರುವಂತಹ ಶಾಲೆ. ಇಲ್ಲಿ ಯಾವುದೇ ಒಂದು ಸಂಘಟನೆಯವರು ಬಂದು ನಮ್ಮ ಸಂಘಟನೆಯ ಶಿಸ್ತುಬದ್ಧ ಸಂಘಟನೆ, ನಾವು ದೇಶ ಕಟ್ಟುವವರು ಅಂತ ಹೇಳಿದರೆ ಹಾಗೆ ಇನ್ನೂ 10 ಸಂಘಟನೆಗಳು ಬರುತ್ತೆ ನಾಳೆ. ನಾವು ಕೂಡ ದೇಶ ಕಟ್ಟುವವರು, ನಮಗೂ ಕೂಡ ಅವಕಾಶ ಕೊಡಿ. ಆದ್ದರಿಂದ ಶಾಲೆಗಳಲ್ಲಿ ಈ ರೀತಿಯ ಯಾವುದೇ ಸಂಘಟನೆಗಳಿಗೆ, ಶಿಬಿರಗಳಿಗೆ ಅವಕಾಶವನ್ನು ಕೊಡಲೇಬಾರದು. ಇದು ತಪ್ಪು ನಿರ್ಧಾರ ಖಂಡಿತವಾಗಿ ಕೂಡ. ಈ ಒಂದು ಜಾತ್ಯತೀತ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಯಲ್ಲಿ ಇದು ತಪ್ಪು ನಿರ್ಧಾರ. ಖಂಡಿತವಾಗಿ ಇದು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಈ ವಿಷಯನ. ನಾಳೆ ಇನ್ನೊಂದು ಸಂಘಟನೆಗಳು ಬರುತ್ತೆ, ನಮ್ಗೂ ಕೂಡ ಅವಕಾಶ. ಅಲ್ಲಿ ನಾವು ಮಾಡ್ತೇವೆ ಶಿಬಿರ, ನಾವು ಅಲ್ಲಿ ತರಬೇತಿ ಕೊಡ್ತೀವಿ ಅಂತ ಏನ್ ಮಾಡ್ತೀರಾ? ಅವಾಗ ಏನ್ ಮಾಡ್ತೀರಾ? ಸಂಘರ್ಷಗಳಿಗೆ ಮೌಲಾನಾ ಅಮೀದ್ ಅವರೇ ಕರೆಕ್ಟ್ ನೀವು ಹೇಳಿದ್ದು. ಯಾವ್ದನ್ನ ಧರ್ಮಾಧಾರಿತವಾಗಿ ಹೋಗ್ಬಾರ್ದು. ಮದ್ರಸಗಳಲ್ಲಿ ಏನ್ ಕಲಿಸ್ತೀರಾ ಸರ್ ನೀವು ಮಕ್ಕಳಿಗೆ? ಒಂದೇ ನಿಮಿಷ, ಮದ್ರಸಗಳಲ್ಲಿ ಫಿಸಿಕ್ಸ್ ಕಲಿಸ್ತೀರಾ? ಕೆಮಿಸ್ಟ್ರಿ ಕಲಿಸ್ತೀರಾ? ಮದ್ರಸ ಏನ್ ಕಲಿಸ್ತೀರಾ ನೀವು? ಮದ್ರಸಗಳು ಸರ್ಕಾರಿ ಶಾಲೆಗಳ? ಸರ್ಕಾರಿ ಶಾಲೆಗಳಿಲ್ವಾ? ಅನುದಾನಿತ ಶಾಲೆಗಳಿಲ್ವಾ? ಎಷ್ಟಿದೆ ಸರ್ಕಾರಿ ಶಾಲೆಗಳ? ಎಷ್ಟು ಅನುದಾನಿತ ಶಾಲೆಗಳಿದೆ ಇಲ್ವಾ? ನೀವು ಒಂದು ವಿಷಯ ತಿಳ್ಕೊಂಡು ಬರ್ಬೇಕು. ಅಲ್ಲ ರೀ, ಅಲ್ಲಿ ಬರೀ ಕುರಾನ್ ಹದೀಸ್ ಬಿಟ್ಟು ಹೇಳ್ಕೊಡಲ್ಲ, ಏನಿಲ್ಲ ಏನು ಹೇಳ್ಕೊಡಲ್ಲ. ನೀವು ಬಂದು ನಮ್ಗೆ ಹೇಳ್ಕೊಡ್ತಾ ಇದೀರಾ ಏನ್ ಹೇಳ್ಕೊಡ್ಬೇಕು ಅಂತ? ನಿಮ್ಮ ಮದ್ರಾಸದಲ್ಲಿ ಹೋದಂತ ಮಕ್ಕಳು ಡೆಲ್ಲಿ ಗೇಟ್ ಅಲ್ಲಿ ಹೇಳ್ತಾರೆ. ಈ ದೇಶದ ಪ್ರಧಾನ ಮಂತ್ರಿ ಗೊತ್ತಿಲ್ಲ ಅವ್ರಿಗೆ 9th class ಹುಡುಗನ್ಗೆ, ಅಲ್ಲಿ ಹಿಂದೂ ಹುಡುಗ 3rd class ಹೇಳ್ತಾನೆ ನರೇಂದ್ರ ಮೋದಿ ಅಂತ. ಈ ರೀತಿ ಮದ್ರಾಸದಲ್ಲಿ ಬರೀ ಧರ್ಮ ಬಿಟ್ಟು, ಹದೀಸ್ ಬಿಟ್ಟು, ಕುರಾನ್ ಬಿಟ್ಟು ಬೇರೆ ಏನ್ ಹೇಳ್ಕೊಡಲ್ಲ. ನೀವು ಬಂದು ನಮ್ಗೆ ಹೇಳ್ಕೊಡ್ತೀರಾ ಶಾಲೆಗಳಲ್ಲಿ ಏನ್ ಹೇಳ್ಕೊಡ್ತಾರೆ? ನೀವು ಸಂಸ್ಕೃತ ಪಾಠಶಾಲೆಯಲ್ಲಿ ಏನ್ ಕಲಿಸ್ತಿದ್ದೀರಾ ಹಂಗಾದ್ರೆ? ನೀವು ಬಂದ್ಬಿಟ್ಟು ಸಂಸ್ಕೃತ ಪಾಠಶಾಲೆಯಲ್ಲಿ ನೀವು ಸಂಸ್ಕೃತ ಕಲೀರಿ ಎಲ್ಲ ಇದೆ, ಅದರಲ್ಲಿ ಎಲ್ಲವೂ ಇದೆ. ಅದನ್ನ ಭಾಷೆ ಜ್ಞಾನ ಎಲ್ಲ ಗುರುಕುಲಗಳಲ್ಲಿ ಕಲಿಯುವಂತ ಮಕ್ಕಳು, ಭಾಷೆ ಅದೇ ಸಂಸ್ಕೃತ. ಬರ್ತೀನಿ ವಾಪಸ್ ನಿಮ್ ಜೊತೆ ಮಾತನಾಡ್ತೀನಿ. ಎಸ್, ಒಂದು ಸ್ಮಾಲ್ ಬ್ರೇಕ್ ತಗೋಣ ಸುರೇಶ್, ಮಾತಾಡ್ತೀನಿ ನಾನು ನಿಮ್ ಜೊತೆ. ಒಂದು ಚಿಕ್ಕ ಬ್ರೇಕ್ ನಂತರ ಚರ್ಚೆ ಮುಂದುವರಿಯುತ್ತೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.